ನಮ್ಮ ಗಂದೇಗಾಲ್ ಸರ್ವೆ ನಂಬರು ದುರಸ್ತಿಯಾಗಿಲ್ಲ. ಪ್ರತಿಯೊಬ್ಬರು ಆರ್ ಟಿ ಸಿ ತೆಗಿಬೇಕಂದ್ರೆ ಒಂದು ಆರ್ ಟಿ ಸಿ ಕೈ ಸಿಗ್ತಾ ಇಲ್ಲ. ಹಿಂದೆ ನಮ್ಮ ತಾತ ಮುಂತಾದ ಕಾಲದಿಂದ ಆರ್ ಟಿ ಸಿಗಳು 8, 9, 15 ತಗೋಬೇಕಾಗಿದೆ. ದಯವಿಟ್ಟು ಗಂದೇಗಾಲ್ ಸರ್ವೆ ನಂಬರ್ ನ ದುರಸ್ತಿ ಮಾಡಿಕೊಳ್ಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಎಷ್ಟು ದೂರ ಹೋಗ್ಬೇಕು? ಬೇಗೂರಲ್ಲ ಐತಲ್ಲ, ಪಿ ಎಚ್ ಸಿನೇ ಐತಲ್ಲಮ್ಮ ಅಲ್ಲಿ. ಬೇಗೂರಲ್ಲಿ ಪಿ ಎಚ್ ಸಿ ಇದೆಯಲ್ಲ. ಡಾಕ್ಟರ್ ಸರಿಯಾಗಿ ಬಂದಿಲ್ಲ ಅಂದ್ರೆ ನಾನು ಹೇಳ್ತೀನಿ. ಈಗಲೇ ನಮ್ಮ ಡಿ ಎಚ್ ಓ ಇದ್ದಾರೆ ಎಲ್ಲಮ್ಮ. ಕನ್ಸಿಡರ್ ಮಾಡ್ತೀನಿ ಮಕ್ಕಳ. ಮೈಕ್ ಯಾರತ್ರ ಕೊಡ್ಬೇಡಪ್ಪ. ಅಲ್ಲಿ ಗ್ರಾಮ ಒಂದು ಮಾಡ್ಬೋದಲ್ಲ, ನೀವು ಮಾಡಿದ್ರೆ ಕೊಡ್ತಾರಲ್ಲ. ಎಷ್ಟು ದಿನದಲ್ಲಿ ಕೊಡ್ಬೇಕು ಅಂತ ಇದೆ? 7 days ಇದೆಯಪ್ಪ. ನೀನು ಅಪ್ಲೈ ಮಾಡಿದ್ರೆ 7 days ಅಲ್ಲಿ ನಿಮಗೆ ಗ್ಯಾಸ್ ಸರ್ಟಿಫಿಕೇಟ್ ಕೊಡ್ತಾರೆ. ಜಿಂಕೆ ಬರಿ ನೋಡಿಸ್ಬೇಕು ಏನ್ ಮಾಡ್ಬೇಕಪ್ಪ? ಎಷ್ಟು ಕಿಲೋಮೀಟರ್ ಆಗ್ಬೇಕು? ಎಂಟು ಇಲ್ಲ, ಪ್ರಪೋಸಲ್ ಆಗಿದೆ ಈಗ. ಅದನ್ನು ಪುಷ್ ಅಪ್ ಮಾಡ್ತಾರ, ಸ್ವಲ್ಪ ಬೇಗ ಆಗೋ ರೀತಿ ಮಾಡೋಣ. ಓಕೆ ಆಯ್ತು. ಆ ಕಡೆ ನೋಡಪ್ಪ, ನಾನು ಎಲ್ಲ ಜನರಿಗೆ ವೇದಿಕೆ ಜನರಿಗೆ ನಮಸ್ಕರಿಸ್ತಾ ಎನ್ ಬಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಎಲ್ಲ ತೊಂದರೆಗಳನ್ನ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಬೇಡಪ್ಪ, ನೀನು ಮುಂದೆ ಹೇಳಷ್ಟೇ. ಎಲ್ಲ ಬಹಳ ಜನ ಮಾತಾಡ್ತಾರೆ, ಅಲ್ಲ ಪ್ರಾಬ್ಲಮ್ ಹೇಳ್ಬೇಕು. ಸಾಲ್ವ್ ಮಾಡಕ್ಕೆ ಏನಾಗ್ತದೆ ಅದನ್ನ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರಂತ ಗ್ರಾಮಗಳು ಯಾವ್ದಾನ ಇಂಪಾರ್ಟೆಂಟ್ ಫಸ್ಟ್ ಇಂಪಾರ್ಟೆಂಟ್ ಯಾವ್ದು ಹೇಳಿ ಸರ್? ಇಡೀ ಗ್ರಾಮ ಜಮೀನುಗಳು ದುರಸ್ತ ಆಗಿಲ್ಲ ಸರ್. ಏಕವ್ಯಕ್ತಿ ದುರಸ್ತ ಮಾಡಿ ಬರೀ ಹಣವಂತರಿಗೆ ಏಕವ್ಯಕ್ತಿ ದುರಸ್ತ ಆಗ್ತಿದೆ ಹೊರತು ಬಡವ್ರಿಗೆ ಯಾರು ಆಗ್ತಾ ಇಲ್ಲ. ಸುಮಾರು 100,000 ಅರ್ಜಿಗಳಿದೆ. ನೀನ್ ಬಡವ ಸಾವುಕಾರ? ನಾನು ಬಡವ ಹೇಳ್ತಾ ಇದ್ದೀನಿ. ಹಾಗಾಗಿ ದಯಮಾಡಿ ನಮ್ಮ ಎಂಬಿ ವ್ಯಾಪ್ತಿ ತಲಸೂರಿಂದ ವಯ ಗಂಡತ್ವರೆಗೂ ಯಾವ ಜಮೀನು ಮಂಜೂರು ಮಾಡ್ಕೊಂಡಿದ್ವಿ? 40-50 ವರ್ಷ ಆಗಿದೆ ಆ ಜಮೀನುಗಳಿಗೆ. ಇವತ್ತು ಸುದಾ ದುರಸ್ತ ಆಗಿರೋ ಜಮೀನುಗಳು ಸಾರ್ವಜನಿಕರು ನೋಟ್ ಮಾಡಿಗಳಮ್ಮ. ಇದು ಸಾರ್ವಜನಿಕರು ಸರ್ವೆ ನಂಬರ್ 50 ಕಿರಂಬಳ್ಳಿ, 50 ಬೇಗೂರು, 73 ಬೇಗೂರು, 41 ಬೇಗೂರು, ಕೆಂಗಳಿ. ಇಷ್ಟು ದುರಸ್ತ ಆಗ್ಬೇಕಾ? ದುರಸ್ತ ಇಲ್ಲ ಸರ್. ಇಲ್ಲಿ ಎಲ್ಲ ಬೆಟ್ಟ ಬಹುತೇಕ ಜಮೀನುಗಳಲ್ಲಿ ಜನ ಜೀವನ ಮಾಡ್ತಿರೋದು. ಯಾರು ಸಾರ್ವಜನಿಕವಾಗಿ ಮತ್ತೇನು ಮಾಡೋಣ? ಅಲ್ಲ ಹೇಳ್ಬಿಟ್ಟು ಸರ್, ಫುಲ್ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ನೀವು ಹಣ ಕೊಡ್ತೀವಿ. ಅದರಲ್ಲಿ ಬರೀ 10% ಮಾತ್ರ ಯೋಜನೆ ಪಡ್ಕೊತಿರೋದು ಈ ಭಾಗದಲ್ಲಿ ಜನ. ಯಾಕಂದ್ರೆ ನಮ್ಮ ಭಾಗದಲ್ಲಿ ಇವತ್ತವರೆಗೂ 3 ಎಕರೆ ಜಮೀನು ಇದ್ರೆ 6 ಮಕ್ಳು ಇರ್ತಾರೆ. ಆ ತಂದೆ ತೀರಂದ್ರೆ 6 ಮಕ್ಳು ಡಿವೈಡ್ ಆಗಿಲ್ಲ. ಇವತ್ತವರೆಗೂ 40 ವರ್ಷ ಆದ್ರೂ ಡಿವೈಡ್ ಆಗಿಲ್ಲ ಜಮೀನುಗಳು. ಅವ್ರು ಡಿವೈಡ್ ಆಗಿದ್ದಾರೆ. ಒಂದು ಸೈಟ್ ಕೊಟ್ಟಿದ್ದಾರೆ 50-75 ಒಬ್ಬ ವ್ಯಕ್ತಿಗೆ. ತಿಮ್ಮಯ್ಯ ಅಂತ ಒಬ್ಬ ವ್ಯಕ್ತಿ ಕೊಟ್ಟಿರ್ತಾರೆ. ಅವ್ರು 4 ಜನ ಗಂಡ್ಮಕ್ಳು 40 ವರ್ಷದಲ್ಲಿ 50 ವರ್ಷ ಒಂದು ಸೈಟ್ ಕೊಟ್ಟಿಲ್ಲ ಯಾರು. 50 ವರ್ಷದ ಒಂದು ಸೈಟ್ ನಮ್ಮಲ್ಲಿ ಈ ಗ್ರಾಮಗಳಲ್ಲಿ ಸಮಸ್ಯೆನ ಹೇಳಿ. ಇದು
ನಾನು ಭಾಷಣ ಮಾಡಲ್ಲ ಸಮಸ್ಯೆ ದುರಸ್ತಿ ಆಗ್ಬೇಕು ದುರಸ್ತಿ ದುರಸ್ತೊಂದು ಈ ಗ್ರಾಮಕ್ಕೆ ಒಂದು ಜಮೀನು ಕೊಟ್ಟು ಸೈಟ್ ಕಾಲ್ ಮಾಡಿ ಬಡ ಜನಗಳಿಗೆ ಎಲ್ಲಿದೆ ನಿವೇಶನ ಸರ್ಕಾರಿ ಜಮೀನು ಎಲ್ಲಾನ ಇದ್ರೆ ನಾನು ನಾಳೆ ಬೆಳಗ್ಗೆ ಹೋಗ್ತೀನಿ ಅಷ್ಟರಲ್ಲಿ ಆರ್ಡರ್ ಮಾಡ್ಕೊಡ್ತೀನಿ ಎಲ್ಲಿ ಅಂತ ಐಡೆಂಟಿಫೈ ಮಾಡ್ಕೊಡಿ ಇಮಿಡಿಯೇಟ್ ಆಗಿ ನಾಳೆನೇ ಆರ್ಡರ್ ಧನ್ಯವಾದಗಳು ಧನ್ಯವಾದಗಳು ಮುಂಚೆ ಜಿಲ್ಲಾಧಿಕಾರಿಗಳ ನಡೆ ಮುಂಚೆನೆ ನೀವು ಕಡ್ಡಾಯ ಮಿನಿಸ್ಟರ್ ಆಗಿ ನಾನು ಇದೀಗ ಬರ್ತಿದ್ದೀರಿ ಅಂತ ಅನ್ಕೊಂಡಾಗ ನಮ್ಗೆ ಸರ್ ನಂಬರ್ ಒಂದ್ರಲ್ಲಿ ಇವಾಗ ಅಲ್ಲಿ ಒಂದು ಪ್ಲೇಸ್ ಅಲ್ಲಿ ನಿಂತ್ಕೊಂಡು ನೀವು ಜನ ಅಲ್ಲಿ ನಮಗೆ ಆಸ್ಪತ್ರೆ ಕೊಟ್ಟಿ ಸರ್ ಚರ್ಚೆ ಸರ್ ನಂಬರ್ ಒಂದ್ರಲ್ಲಿ ಇಷ್ಟು ಎಕರೆ ಏನೋ ಮುಳುಗಡೆ ಆಗಿದೆ ಎಷ್ಟ ಎಕರೆ ಅಲ್ಲಿ ಬೆಂಗಳೂರಿನ ನಾವು ಮೀಟಿಂಗ್ ಕರೆದು ಎಷ್ಟು ದಿನದಲ್ಲಿ ಇದ್ರ ಬಗ್ಗೆ ಒಂದು ಮೀಟಿಂಗ್ ಇರ್ತೀನಿ ಅಂತ ಹೇಳಿದ್ರೆ ತುಂಬಾ ಖುಷಿ ಆಯ್ತು ಆದ್ರೆ ನಾಲ್ಕು ಜನಗಳ ಮುಂದೆ ಹೇಳ್ಬೇಕು ಸರ್ ಇಲ್ಲಿ ಯಾರು ಅದ್ರ ಬಗ್ಗೆ ಕಾರಣ ಬಗ್ಗೆ ಯಾರು ನೀವಲ್ಲಿ ಮಾತಾಡುವಂತೇಳಿ ಯಾವ ಇನ್ಫಾರ್ಮೇಶನ್ ಗೊತ್ತಿಲ್ಲ ಸರ್ ನಿಮ್ಮ ಒಂದು ಇದರಿಂದ ಉದ್ಯೋಗದಿಂದ ಹೇಳ್ತಕ್ಕಂಥ ಮಾತು ಸರ್ ನಮ್ಮ ಎಜುಕೇಶನ್ ಎಲ್ಲ ಸರ್ ಇದೇ ಭಾರತ್ ಡಿಪಾರ್ಟ್ಮೆಂಟ್ ಇಂದ ನಮ್ಮ 1983 ಸರ್ ಅಂತ ಡೇಟ್ ಆಫ್ ಬರ್ತು 1988 ಅಲ್ಲಿ ಸರ್ 1999 ಇದೇ ಭಾರತ್ ಡಿಪಾರ್ಟ್ಮೆಂಟ್ ಇಂದ ಸರ್ ಕಾಂಪ್ಲಿಕೇಟೆಡ್ ಆಗಿ 180 ಜನ ಏನ್ ಹೆಸರು ನಿಂದು ರವಿ ಸರ್ ರವಿ ಸರ್ ನಾನು ಅಲ್ಲಿ ಜನ ಬಂದಾಗ ನಾನು ಹೇಳಿದ್ದೀನಿ ಹತ್ತು ದಿನ 12 ದಿನದಲ್ಲಿ ಆ ಜಮೀನಿಗೆ ಸಂಬಂಧಪಟ್ಟಂತೆ ಒಂದು ಮೀಟಿಂಗ್ ಅನ್ನ ಹೈ ಲೆವೆಲ್ ಮೀಟಿಂಗ್ ಅನ್ನ ಸೆಕ್ರೆಟರಿ ಲೆವೆಲ್ ಮೀಟಿಂಗ್ ವಿಲೇಜ್ ಸೆಕ್ರೆಟರಿ ಎಲ್ಲ ರಾಜ್ಯದ ಸೆಕ್ರೆಟರಿ ಮೀಟಿಂಗ್ ಡಿ ಸಿ ಅವ್ರಿಗೂ ಹೇಳಿದ್ದೀನಿ ನಮ್ಮ ಡಿ ಸಿ ಎಫ್ ಅವ್ರಿಗೂ ಹೇಳಿದ್ದೀನಿ ಒಂದು ಮೀಟಿಂಗ್ ಮಾಡಿ ಇದಕ್ಕೆ ಏನಾನ ಒಂದು ಒಳ್ಳೇದು ಮಾಡಕ್ಕೆ ಯೋಚನೆ ಮಾಡ್ತೀನಿ ಅಂತ ನಾನು ಹೇಳಿದ್ದೀನಿ ಧನ್ಯವಾದಗಳು ಇವತ್ತಿನವರೆಗೂ ಆನೆ ಬಂತು ಹಂದಿ ಬಂತು ಅಂತ ಒಂದು ಕಾರಣ ಹೇಳಿ ನೆಪ ಹೇಳಿ ಸರ್ ನಮ್ಮ ಇಡೀ ಎಜುಕೇಶನ್ ಎಲ್ಲ ಡಿಸ್ಕಂಟಿನ್ಯೂ ಆಗ್ಬಿಡ ಸರ್ ಇದರಿಂದ ಒಂದು ಇತ್ಯರ್ಥಾಗಿ ಸರ್ ನಮ್ಮ ಮಹಿಳೆ ರೈತರಿಗ ಅನುಕೂಲ ಆಗಬೇಕು ಅಂತ ನಿಮ್ಮಲ್ಲಿ ತಮ್ಮಲ್ಲಿ ನಮ್ಮ ಕರವನ್ನೇ ಮನವಿ ಮಾಡ್ತೀವಿ ಧನ್ಯವಾದಗಳು ನನ್ನ ಹೆಸರು ಸೋಮೇಶ್ ಅಂತೇಳಿ ನಾನು ಪಕ್ಕದ ಕಳಸೂರು ಗ್ರಾಮದ ನಿವಾಸಿ ಸಾಹೇಬ್ರಲ್ಲಿ ನನ್ನ ಮನವಿ ಏನಂತ ಹೇಳಿದ್ರೆ ನಾವು ಕಳಸೂರಿಂದ ಹೋಗ್ಬೇಕಾದ್ರೆ ಸಾಹೇಬ್ರಲ್ಲಪ್ಪ ಸಾಹೇಬ್ರಲ್ಲ ನಾನು ಅಶೋಕ್ ಯಾರು ಸಾಹೇಬ್ ಇಲ್ಲ ಎಲ್ಲ ಜನಪ್ರತಿನಿಧಿಗಳು ನಾವು ಗ್ರಾಮಕ್ಕೆ ಅಂದ್ರೆ ಜಮೀನಿಗೆ ತೆರಳುವಾಗ ದೊಡ್ಡ ಅಡ್ಡ ಆಗಿದೆ ಅಲ್ಲಿ ಸುಮಾರು 5-6 ಗ್ರಾಮಗಳು ಸಂಚರಿಸುವಂತ ರಸ್ತೆ ಅದಗಿದೆ ಸರ್ ದಯಮಾಡಿ ಅವುಗಳು ನಮ್ಗೊಂದು ಮಿನಿ ಸೇತುವೆಯನ್ನ ಮಾಡಿಕೊಟ್ಟೆ ರೈತರು ಪ್ರತಿನಿತ್ಯ ಓಡಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂಡು 20 ಅಡಿ ಅಗಲ ಬರ್ಬೋದು ಸರ್ ಸುಮಾರು 5-6 ಗ್ರಾಮಗಳು ಅಲ್ಲಿ ಸಂಪರ್ಕ ರಸ್ತೆ ಇದೆ ಎಣಿಮುಟ್ಟಿ ಬಸವಪುರ ಬಸ್ಕೆ ನಸಂಡ ಮತ್ತೆ ಮಂತ್ರಾಲಯಕ್ಕೆ ಸಂಪರ್ಕ ರಸ್ತೆ ಮತ್ತೆ ನಾವು ಜಮೀನ್ ಹೋಗ್ಬೇಕಂತ ಹೇಳಿದ್ರೆ 5 ಕಿಲೋಮೀಟರ್ ಸುತ್ತಾಡ್ಕೊಂಡು ಹೋಗ್ಬೇಕು ಇಷ್ಟು ಸಾರಿ ಪ್ರತಿ ಒಂದು ಅಡಿತಾ ಇರುತ್ತೆ ಸರ್ ಮಾಡ್ಬೋದಪ್ಪ ನೋಡಪ್ಪ ನರೇಗದಲ್ಲಿ ಅವಕಾಶ ಆದ್ರೆ 20 ಅಡಿನೋ 15 ಅಡಿನೋ ಕೃಷ್ಣರಾಜ್ ಅಂತ ನಮ್ ಡೆಪ್ಯೂಟಿ ಸೆಕ್ರೆಟರಿ ಇದ್ದಾರೆ ಕಾಂಟ್ಯಾಕ್ಟ್ ಮಾಡು 15 ಅಡಿ ರಸ್ತೆ ಮಾಡ್ಕೊಡಕ್ಕೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ ಈ ವೀಕ್ ಅಲ್ಲೇ ಅದನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಲ್ಲಿ ನಿಮಗೆ ಗ್ರ್ಯಾಂಟ್ ಮಾಡಕ್ಕೆ ಅವಕಾಶ ಮಾಡ್ಕೊಡ್ತಾರೆ ಬ್ರಿಡ್ಜ್ ಮಾಡಕ್ಕೆ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ಧನ್ಯವಾದ ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ